ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಗ್ರೋವಿಥೈರಾ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಒಳ್ಳೆ ಬಾಣಂತಿಗೆ ಅಂತ ಒಂದು ಒಳ್ಳೆ ಚಿಕನ್ ಗ್ರೇವಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಸೆಟ್ ಆಗುತ್ತೆ. ಪೂರಿ, ಚಪಾತಿ, ದೋಸೆ, ಮುದ್ದೆ, ಅನ್ನ ಎಲ್ಲದಕ್ಕೂ ಸೆಟ್ ಆಗುತ್ತೆ. ನಾವು ತಿನ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದು ಒಂದು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿನ ಸುಟ್ಟುಬಿಟ್ಟು ತೋರಿಸ್ತಾ ಇದ್ದೀನಿ. 2 ಬೆಳ್ಳುಳ್ಳಿ ಸುಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಎರಡು ಈರುಳ್ಳಿನೂ ಸುಟ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತಾ ಇದ್ದೀನಿ. ಸ್ಟವ್ ಮೇಲೆ ಇಟ್ಬಿಟ್ಟು ಸುಟ್ಬೋದು. ಇದನ್ನು ಆರಾಮಾಗಿ ಸುಟ್ಬೋದು. ಯಾಕಂದರೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು ಗ್ರೇವಿಗೆ. ಹಾಗಾಗಿ ಸುಟ್ಕೊಂಡು ಮಾಡೋದಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸುಟ್ಬಿಟ್ಟು 2 ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಇದು ಅಷ್ಟೇ ಈರುಳ್ಳಿ ಸುಟ್ಬಿಟ್ಟು ಸಿಪ್ಪೆಲ್ಲ ತೆಗೆದು ಎರಡು ಈರುಳ್ಳಿ ಇಟ್ಕೊಂಡಿದ್ದೀನಿ. ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಗ್ರೇವಿಗೆ ಈ ರೀತಿ ಸುಟ್ಕೊಳ್ಳಿ ಸ್ಟವ್ ಮೇಲೆ. ಮತ್ತು 1 ಇಂಚ್ ಶುಂಠಿ ಇಟ್ಕೊಂಡಿದ್ದೀನಿ. ಮತ್ತು ಬಾದಾಮ್ ತೊಗೊಂಡಿದ್ದೀನಿ 2 ಸ್ಪೂನಷ್ಟು. ನೀವು ಈ ಮಿಕ್ಸ್ಡ್ ನಟ್ಸ್ ತೊಗೋಬೋದು. ಬಾದಾಮು, ಗೋಡಂಬಿ ಮತ್ತು ಪಿಸ್ತಾ ಏನು ಬೇಕಾದ್ರೂ ತೊಗೋಬೋದು. ನಾನು ಪಿಸ್ತಾ ತೊಗೊಂಡಿದ್ದೀನಿ, ಬಾದಾಮ್ ಅಂದ್ಬಿಟ್ಟೆ ಪಿಸ್ತಾ ತೊಗೊಂಡಿದ್ದೀನಿ. ಇದು 1 ಇಂಚು ಚಕ್ಕೆ ಮತ್ತು ಒಂದು 4 ಲವಂಗ ಇಟ್ಕೊಂಡಿದ್ದೀನಿ. ಮತ್ತು ಅರ್ಧ ಕಪ್ಪಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಇದು ಕೊಬ್ಬರಿನೇ ಹಾಕಬೇಕು. ಡ್ರೈ ಕೊಕೊನಟ್ಟು ಬಾಣಂತಿಗೆ ಅಂತ ಮಾಡ್ತಾಯಿದ್ದೀವಲ್ಲ ಸ್ಪೆಷಲಾಗಿ, ಹಾಗಾಗಿ ಡ್ರೈ ಕೊಕೊನಟ್ಟೇ ಹಾಕಬೇಕು. ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ಒಂದು ಒಳ್ಳೆ ಗ್ರೇವಿ ಇದು ಮಾಡ್ಕೊಳ್ಳೋಣ ಮಸಾಲನ. ಅದಕ್ಕೆ ಒಂದು ಬಂಚಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು 1 ಸ್ಪೂನು ಮೆಣಸು ಹಾಕ್ತಾಯಿದ್ದೀನಿ, ಪೆಪ್ಪರು. ಮತ್ತು 1.5 ಸ್ಪೂನಿಂದ ಇದು ಧನಿಯಾ ಪೌಡ್ರು ಮತ್ತು ಚಿಲ್ಲಿ ಪೌಡ್ರು 2 ಮಿಕ್ಸ್ ಆಗಿರೋ ಪೌಡ್ರ್. ಇದು 2 ಸೇರಿ 1.5 ಸ್ಪೂನ್ ಪೌಡ್ರ್ ಹಾಕ್ತಾಯಿದ್ದೀನಿ. ಮಿಕ್ಸಿ ಮಾಡ್ಕೊತಾಯಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ 1 ಸ್ಪೂನ್ ಆಯಿಲ್ ಮತ್ತು 1 ಸ್ಪೂನು ತುಪ್ಪ ಹಾಕಿ, ಅದನ್ನು ತುಪ್ಪ ಹಾಕಲೇಬೇಕು, ಬಾಣಂತಿ ರೆಸಿಪಿ ಅಲ್ವಾ, ಹಾಗಾಗಿ ತುಂಬ ಟೇಸ್ಟ್ ಕೊಡುತ್ತೆ. 1.25 kg ಅಷ್ಟಿತ್ತು ಚಿಕನು. ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಆಯಿಲಲ್ಲಿ ಮತ್ತು ತುಪ್ಪದಲ್ಲಿ. ನೀವು ತುಪ್ಪ ಎಷ್ಟು ಹಾಕ್ತೀರಾ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಡ್ರೈ ಫ್ರೈ ಮಾಡ್ಕೋಬೇಕು. ಅದ್ರ ನೀರೆಲ್ಲ ಡ್ರೈ ಆಗಿಬಿಡ್ಬೇಕು. ಆ ರೀತಿ ಈ ಥರ ಡ್ರೈ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಎಣ್ಣೆ ನಾವು ಹಾಕಿದ್ವಲ್ಲ, ಎಣ್ಣೆ ತುಪ್ಪ ಎಲ್ಲ ಬಿಟ್ಕೊಂಡಿದೆ. ನೀರು ಒಂದು ಚೂರು ಇರಬಾರ್ದು. ಆ ರೀತಿ ರೋಸ್ಟ್ ಮಾಡ್ಕೊಂಡಿದ್ದೀನಿ ಚಿಕನು. ತುಂಬ ಟೇಸ್ಟ್ ಕೊಡುತ್ತೆ ಈ ರೀತಿ ಮಾಡೋದ್ರಿಂದ. ನಾನು ಮಸಾಲ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಹಾಕ್ಬಿಟ್ಟು ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ, ನೀರು ಹಾಕೋಕ್ಕೂ ಮುಂಚೆನೇ. ಇದೆಲ್ಲ ಟಿಪ್ಸ್ ನಾನು ಹೇಳ್ತಾ ಇರೋದು. ಗ್ರೇವಿ ಒಳ್ಳೆ ಟೇಸ್ಟ್ ಕೊಡುತ್ತೆ ನಿಮಗೆ. ಮಸಾಲ ಎಲ್ಲ ಚೆನ್ನಾಗಿ ಫ್ರೈ ಆಗಿರುತ್ತೆ ಎಣ್ಣೆಯಲ್ಲಿ. ಚಿಕನ್ ಅಷ್ಟೇ ಚೆನ್ನಾಗಿ ಫ್ರೈ ಆಗಿರೋದ್ರಿಂದ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಂಡಿರುತ್ತೆ. ಫ್ರೈ ಆದಮೇಲೆ ಸ್ವಲ್ಪ ಮಸಾಲ ಅದರದ್ದು ನೀರನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ತುಂಬ ಗಟ್ಟಿ ಗ್ರೇವಿ ಇದು, ತುಂಬ ನೀರು ಮಾಡ್ಕೋಬಾರ್ದು. ಸ್ವಲ್ಪ ಚಿಕನ್ಗೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಇವಾಗ ಗ್ರೇವಿಗೆ ಅಂತ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ. ತುಂಬ ನೀರು ಹಾಕೋಬಾರ್ದು, ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದೇ ಒಂದು ವಿಷಲ್ ಬರೆಸ್ತೀನಿ, ಜಾಸ್ತಿ ಬರೆಸ್ತಾ ಇಲ್ಲ. ಇದರ ನಾಟಿ ಕೊಳ್ಳಿನಲ್ಲೂ ಮಾಡ್ಬೋದು, ತುಂಬ ಸಖತ್ತಾಗಿರುತ್ತೆ ನೋಡಿ. ಓಪನ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಎಣ್ಣೆ ತುಪ್ಪ ಎಲ್ಲ ನಾವು ಹಾಕಿರೋದೆಲ್ಲ ಮೇಲೆ ಬಿಟ್ಕೊಂಡಿದೆ. ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಅಂತ. ಗ್ರೇವಿ ಇಷ್ಟು ತಿಕ್ಕಾಗಿರಬೇಕು ಗ್ರೇವಿ. ಇದರಿಂದ ಪೂರಿ, ಚಪಾತಿ, ದೋಸೆ, ಮುದ್ದೆ, ಅನ್ನ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಬಾಣಂತಿಗೆ ಈ ರೀತಿ ಮಾಡಿಕೊಡೋದ್ರಿಂದ ಕೊಬ್ಬರಿ ಹಾಕಿ ಮಾಡ್ತೀವಲ್ಲ, ಇದೆಲ್ಲ ಹಾಕ್ತಿದ್ದೀವಿ ನೋಡಿ, ನಟ್ಸ್ ಎಲ್ಲ ಹಾಕ್ತಾಯಿದ್ದೀವಲ್ಲ, ತುಂಬ ಒಳ್ಳೆ ಪುಷ್ಟಿ ಆಗುತ್ತೆ. ಮಕ್ಕಳಿಗೆ ತುಂಬ ಎದೆ ಹಾಲು ತುಂಬ ಚೆನ್ನಾಗಿ ಬರೋಕ್ಕೆ ಸಹಾಯ ಆಗುತ್ತೆ ಇದರಿಂದ. ಇದನ್ನೊಂದ್ಸಲಿ ಮಾಡಿ ಟ್ರೈ ಮಾಡಿ.